ಏನೋ ಶಾಲೆಯಲ್ಲೇ ಶಿಕ್ಷಕನ ಹಲ್ಲೆಗೆ ದೃಷ್ಟಿಯನ್ನ ಕಳ್ಕೊಂಡಿದ್ದಾರೆ ವಿದ್ಯಾರ್ಥಿ. ಚಾಮರಾಜನಗರದ ಸಿಆರ್ ಬಾಲಕರ ಪಟ್ಟಣ ಶಾಲೆಯಲ್ಲಿ ಆಗಿರುವಂತಹ ಘಟನೆ. ಮುಖ್ಯ ಶಿಕ್ಷಕ ಯೂಸುಫ್ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಈತ ಹೊಡೆದ ಪರಿಣಾಮ ವಿದ್ಯಾರ್ಥಿ ಎಡಗಣ್ಣಿನ ದೃಷ್ಟಿಯನ್ನ ಕಳ್ಕೊಂಡಿದ್ದಾನೆ. ಗಿರಿಮಲ್ಲೇಶ್ ವಿದ್ಯಾರ್ಥಿ ಕಳೆದ 6 ತಿಂಗಳ ಹಿಂದೆ ನಡೆದಂತಹ ಘಟನೆ ಈಗ ಬೆಳಕಿಗೆ ಬರ್ತಾ ಇದೆ. ಕಂಪ್ಲೀಟ್ ಆಗಿ ತನ್ನ ಕಣ್ಣು ಹೊರಟೋಗ್ಬಿಟ್ಟಿದೆ. ಗಲಾಟೆ ಮಾಡ್ತಾ ಇದ್ದ ಸ್ಕೂಲ್ನಲ್ಲಿ ಅಂತ ಹೇಳಿ ಈತ ಮಾತಾಡ್ತಾ ಇದ್ದ ಸ್ಕೂಲ್ನಲ್ಲಿ ಅಂತ ಹೇಳಿ ಈ ಗಿರಿಮಲ್ಲೇಶ್ ಸ್ಕೇಲ್ ತೆಗೆದು ಮುಖದ ಮೇಲೆ ಎಸ್ತಿದ್ದ. ಈ ವೇಳೆ ಗಿರಿಮಲ್ಲೇಶ್ ಎಡಗಣ್ಣಿಗೆ ಹೋಗಿ ಸ್ಕೇಲ್ ಬಿದ್ದಿತ್ತು. ಇದರ ಪರಿಣಾಮ ಬಾಲಕನಿಗೆ ದೃಷ್ಟಿ ಹೊರಟು ಹೋಗಿದೆ. ತಮಿಳುನಾಡಿನ ಕೊಯಮತ್ತೂರಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಯಿತು, ಆದರೆ ಪ್ರಯೋಜನ ಆಗಿಲ್ಲ. ತನ್ನ ದೃಷ್ಟಿಯನ್ನ ಈತ ಕಳ್ಕೊಂಡಿದ್ದಾನೆ. ಹೀಗಾಗಿ ಇದೀಗ ಈತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಯೂಸುಫ್ ವಿರುದ್ಧ, ಕಣ್ಣಿನ ದೃಷ್ಟಿ ಕಳ್ಕೊಳ್ಳೋಕೆ ಕಾರಣವಾದಂತಹ ಯೂಸುಫ್ ವಿರುದ್ಧ ಚಾಮರಾಜನಗರದ ಪಟ್ಟಣ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ಶಿಕ್ಷಕರು ಮಾಡಿರುವಂತಹ ಹಲ್ಲೆಯಿಂದಾಗಿ ವಿದ್ಯಾರ್ಥಿಯ ಪರಿಸ್ಥಿತಿ ಈಗ ಕಣ್ಣನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನಿಲ್ಲ, ಈತ ಸ್ಕೂಲ್ನಲ್ಲಿ ಮಾತಾಡ್ತಿದ್ದ. ಮಕ್ಕಳು ಸಾಮಾನ್ಯವಾಗಿ ತುಂಟಾಟ ಆಡ್ತಾರೆ, ಮಾತಾಡ್ತಿರ್ತಾರೆ. ಮಾತಾಡಬೇಡಿ ಅಂದರೂ ಕೂಡ ಮಾತಾಡೋದೆಲ್ಲ ಮಾಡ್ತಾ ಇರ್ತಾರೆ. ಅದೇ ರೀತಿ ಈತ ಆ ರೀತಿಯಾಗಿ ಮಾತನಾಡಿದಾಗ ಈತನಿಗೆ ಪನಿಷ್ ಮಾಡೋಕ್ಕೆ ಬೇರೆ ಬೇರೆ ದಾರಿ ಇತ್ತು. ಆದರೆ ಈ ರಾಕ್ಷಸ ಯೂಸುಫ್ ಸ್ಕೇಲ್ ತೆಗೆದು ಮುಖಕ್ಕೆ ಬಿಸಾಡಿದ ಪರಿಣಾಮ ಈತ ತನ್ನ ಎಡಗಣ್ಣನ್ನು ಈಗ ಕಳ್ಕೊಂಡಿದ್ದಾನೆ. ಈತನಿಗೆ ಚಿಕಿತ್ಸೆ ಕೊಡಲಾಯಿತು, ಆದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಹೀಗಾಗಿ ಈಗ ಈತ ಸಂಪೂರ್ಣವಾಗಿ ಕಣ್ಣನ್ನು ಕಳೆದುಕೊಂಡಿರೋದ್ರಿಂದಾಗಿ ಈಗ ಕಂಪ್ಲೇಂಟನ್ನು ಕೊಡಲಾಗಿದೆ ಈತನ ವಿರುದ್ಧ. ಚಾಮರಾಜನಗರದ ಪಟ್ಟಣ ಠಾಣೆಯಲ್ಲಿ ಶಿಕ್ಷಕನ ವಿರುದ್ಧ ಕಂಪ್ಲೇಂಟ್ ಈಗ ದಾಖಲಾಗಿದೆ. ಈಗ ವಿದ್ಯಾರ್ಥಿ ಗಿರಿಮಲ್ಲೇಶ್ ಸಂಬಂಧಿ ಶಂಕರ್ ನಮ್ಮ ಜೊತೆಗಿದ್ದಾರೆ. ಶಂಕರ್, ಏನಾಯ್ತು? ಇಷ್ಟು ದಿವಸ ಯಾಕೆ ಪ್ರಕರಣ ಬೆಳಕಿಗೆ ಬಂದಿಲ್ಲ? ಯಾಕೆ ಇದನ್ನ ಏನು ಕೂಡ ನೀವು ಆಕ್ಷನ್ ತಗೊಂಡಿರ್ಲಿಲ್ಲ ಅಂತ? ಸರ್, ಅದು ಅಲ್ಲಿ ಅವನ್ಗೆ 6 ತಿಂಗಳ ಹಿಂದೆ 6 ತಿಂಗಳಲ್ಲಿ ಅವನ್ಗೆ ಕಣ್ಣಿಗೆ ಎಡಗಣ್ಣಿಗೆ ಹೊರಬಿಟ್ಟಿದ್ದಾರೆ ಸರ್. ಅದು ನನ್ಗೆ ನಮ್ಮ ಅಣ್ಣ ಬ್ರದರ್ ಮಾತಾಡಿಸ್ತಾ ಇರ್ಲಿಲ್ವಲ್ಲ, ನಾನು ಅವನ್ಗೆ ಲಿಂಕ್ ಇರ್ಲಿಲ್ಲ. ಹಾಗಾಗಿ ಅವನ್ಗೆ ಅಲ್ಲಿ ಅವರು ಸ್ಕೂಲಲ್ಲಿ HM ಇಲ್ಲಿ ಏನಾಗಿಲ್ಲ, ಡ್ರಾಪ್ಸ್ ಹಾಕಿದ್ವಿ ಹಂಗೆ ಅಂತ ಯಾಮಾರಿಸಿ ಇಲ್ಲಿವರೆಗೂ ಕೂಡ ನಾನು ನೋಡ್ಕೋತೀನಿ ಅಂತ ಇಲ್ಲಿವರೆಗೂ ಕೂಡ ಮಗುನ ಡ್ರಾಪ್ಸ್ ಹಾಕೊಂಡು ಇಲ್ಲಿದೆ ಅಂತ ಬಂದಿದ್ದಾರೆ ಸರ್. ಆದ್ರೆ ಈಗ 20 ದಿನದಿಂದ ಹಿಂದೆ ಮಗುಗೆ ಕಣ್ಣೇ ಕಾಣಲ್ಲ ಅಂತ ಕಂಡು ಬಂದಾಗ ನನ್ಗೆ ನಮ್ಮ ಅಣ್ಣ ನಮ್ಮ ಬಾವಾಜಿ ಫೋನ್ ಮಾಡಿ ಹೇಳಿದಾಗ ನಾನು ಕೇರ್ ಹಾಸ್ಪಿಟ್ಲು ಮತ್ತೆ ವಾಸನ ಕೇರು ಸುಶೀತ ಎಲ್ಲಾ ಕಡೆನೂ ಕರ್ಕೊಂಡ್ಬಂದೆ ಸರ್. ಕರ್ಕೊಂಡು ಹೋದಾಗ ವಾಸನ ಕೇರು ಸುಶೀತ ಎಲ್ಲಾ ಕಡೆನೂ ಹೋಗಿ ಕೇಳ್ತಾ ಬಂದಾಗ ಅಲ್ಲಿ ಇದೆಲ್ಲ ಮಾಡಿಸ್ತಿರು ಸರ್. ಏನು ಸ್ಕ್ಯಾನ್ ಎಲ್ಲ ಮಾಡಿಸಿದಾಗ ಅಲ್ಲಿ ರಿಪೋರ್ಟ್ ಆಗಲ್ಲ ಅಂತ ಕಂಡು ಬಂದಾಗ ಸ್ಕೂಲ್ ಹತ್ರ ಹೋಗಿ 4 days ಅಲ್ಲಿ ನಾವು ಮಾತಾಡಿದ್ವಿ ಸರ್. ಅಲ್ಲಿ ಹೋಗ್ಬೇಕಾದ್ರೆ ಅವರು ಸರ್, ಈ ರೀತಿ ನೀವು ಮಕ್ಕಳಿಗೆ ವಿದ್ಯೆ ಕೊಡ ಗುರುಗಳು, ನೀವು ಕಣ್ಣಿನ ಕಿತ್ಕೊಂಡಿರಲ್ಲ, ಈ ರೀತಿ ಮಾಡ್ಬೋದು ಸರ್, ನಿಮ್ಗೆ ಮಕ್ಕ ಮರಿ ಇಲ್ವಾ ಸರ್? ಅವನು ಅದಲ್ಲದೆ ನೀವು ಮೊದ್ಲೇ ನೀವು ಆ ಟೈಮಲ್ಲಿ ಹೇಳಿದ್ರೆ ಅವ್ರಿಗೆ ಏನೋ ಪ್ರಥಮ ಚಿಕಿತ್ಸೆ ನೇರ ಕೊಡ್ಸಿ ಅವ್ರಿಗೆ ಒಂದು ಸತ್ವ ಚಿಕಿತ್ಸೆ ಮಾಡಿಸೋ ವ್ಯವಸ್ಥೆ ಮಾಡ್ಬೋದಿತ್ತು. ನೀವು ಎಲ್ಲ ಅವ್ರಿಗೆ ಗೊತ್ತಿಲ್ಲದವ್ರಿಗೆ ಮುಚ್ಚು ಮರೆ ಮಾಡ್ಬಿಟ್ಟು ನೀವು ಈ ರೀತಿ ಡ್ರಾಪ್ಸ್ ಹಾಕಿ ನಿಮ್ಗೆ ಹಾಕಂತ ಡ್ರಾಪ್ಸ್ ಮಗುಗ್ ಹಾಕಿ ಕಳ್ಸಿದ್ರಲ್ಲ, ಇದು ನ್ಯಾಯನಾ ಸರ್ ಅಂತ ಕೇಳ್ದಕ್ಕೆ ಅವರು ಇಲ್ಲಕ್ಕಪ್ಪ, ಈಗ ತಗೋ, ಈಗ ಕಣ್ಣು ಹೋಗಿದೆಲ್ಲ ನನ್ ತಂದು ಕೊಟ್ಬಿಡ್ತೀನಿ ತಗೋ ಅಂತ ರೆಸ್ಪಾನ್ಸ್ ಮಾಡಿ ಒಂದ್ ರೀತಿ ಅವಾಚ್ಯ ಶಬ್ದದಿಂದ ಮಾತಾಡ್ತಾರೆ ನನಗೆ. ಅವಾಗ ನಾನು ಮತ್ತೆ ಇಲ್ಲಿಗೆ ಹೋದ್ವಿ ಸರ್. ಮ್ಯಾನೇಜ್ಮೆಂಟ್ ನಿಂತಿದ್ರು, ಮ್ಯಾನೇಜ್ಮೆಂಟ್ ಹತ್ರ ಹೋದ್ವಿ. ಸರ್, ಈ ರೀತಿ ಮಾಡಿದಾರ ಅಂತಂದಕ್ಕೆ ಬಪ್ಪ ಇಲ್ಲಿ ಅಂದ್ಬಿಟ್ಟು ನಿಮ್ ಫೋನ್ ನಂಬರ್ ಕೊಡಿ ಅಂದ್ಬಿಟ್ಟು ನಾನು ಫೋನ್ ನಂಬರ್ ಇಸ್ಕೊಂಡ್ರು ಸರ್. ಫೋನ್ ನಂಬರ್ ಇಸ್ಕೊಂಡು ಅವರು ಈ ರೀತಿ ನಾನು 2 ಗಂಟೆ ಅಷ್ಟೊತ್ತು ಫೋನ್ ಮಾಡ್ತೀನಿ ತಪ್ಪ ನಿಮ್ಗೆ, ನಾವು ಅವ್ರ ಹತ್ರ ಮಾತಾಡ್ಕೊಂಡು ಅಂದ್ಬಿಟ್ಟು ಅವ್ರನ್ನ ಕರೆಸಿ ಮಾಸ್ಟರ್ಗಳನ್ನ ಅವರೆಲ್ಲ ಮೀಟಿಂಗ್ ಮಾಡಿ ಮತ್ತೆ ನನ್ಗೆ 2 ಗಂಟೆಗೆ ಫೋನ್ ಮಾಡಿದ್ರು ಸರ್. 2 ಗಂಟೆಗೆ ಫೋನ್ ಮಾಡ್ಬೇಕಾದ್ರೆ ಹೋದೆ, ಮಗು ಕರ್ಕೊಂಡು, ನೋಡಪ್ಪ ನಮ್ಮ ಸಂಸ್ಥೆಯಿಂದ ನಾವು ನಿಮ್ಮ ಟ್ರೀಟ್ಮೆಂಟ್ಗೆ ನಮ್ಮ ಸಿಬ್ಬಂದಿನ 2 ಕಳ್ಸಿಕೊಡ್ತೀವಿ. ನಮ್ದೇ ಆದ ಸಂಸ್ಥೆ ಸೆಂಟ್ ಜಾನ್ ಆಸ್ಪತ್ರೆ ಅಂತ ಇದೆ ಬೆಂಗಳೂರಲ್ಲಿ, ಅಲ್ಲಿಗೆ ನಮ್ದೇ ಆದ ವೆಹಿಕಲ್ ಅಲ್ಲಿ ಹೋಗಿ ಅಂತ ಹೇಳಿದ್ರು.
ಅಲ್ಲಿಗೆ ವೆಹಿಕಲ್ ಅಲ್ಲಿ ಬೆಳಿಗ್ಗೆ 5 ಗಂಟೆ ಜಾವಕ್ಕೆ ನಾವು ಅವ್ರದ್ದು ಯಾರು ಸಿಬ್ಬಂದಿ ಫ್ರಾನ್ಸಿಸ್ ಬಾಬು ಅನ್ನೋರೊಬ್ರು, ಇನ್ನೊಬ್ರು ಅವರು ಫಾದರ್ ಅಂತ ಒಬ್ರು ಅಲ್ಲೇ ಇದಾರೆ ಸರ್, ಅವರು ಜೊತೆ ಮಾಡಿ ಅವ್ರದ್ದಾದ ವೆಹಿಕಲ್ ಅಲ್ಲಿ ಬೆಂಗಳೂರು ಕಳಿಸಿದ್ರು. ಬೆಂಗಳೂರಲ್ಲಿ ಅಲ್ಲಿ ಎಲ್ಲಾನು ಕೂಡ ಮಾಡಿ ಸ್ಕ್ಯಾನ್ ಎಲ್ಲ ಮಾಡಿದಾಗ ಅಲ್ಲಿ ರಿಪೋರ್ಟ್ ಕಣ್ಣು ಆಗಲ್ಲ ಅನ್ನೋದು ಮಾಹಿತಿ ಬಂತು ಸರ್. ಇವ್ರಿಗೆ ಗೊತ್ತಾದಾಗ ಮಾಹಿತಿ ಬಂದಾಗ ಇವರು ಅಲ್ಲಿಂದೆ ಅಲ್ಲಿ ಬಂದಿರೋಂತ ಸಿಬ್ಬಂದಿ ಏನ್ ಮಾಡಿದಾರೆ ಅಂದ್ರೆ, ಈಗ ನೋಡಿ ಇವರು ಇಲ್ಲಿ ಆಗಲ್ಲ ಅಂತ ಕಂಡು ಬಂದಿದೆ, ಇವರು ಸುಮ್ನೆ ಕೂರಲ್ಲ, ಮಾಧ್ಯಮ ಮತ್ತೆ ಪೇಪರ್ಗೆ ಹೋಗುವ ಮೂವ್ಮೆಂಟ್ ಇದೆ, ನೀವು ಅವ್ರಿಗೆ 10 ದಿನ ರಜಾ ಕೊಟ್ಟು ಕಳಿಸ್ಬಿಡಿ ಅಂತೇನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಸರ್ ಅಲ್ಲಿಗೆ. ಅದಕ್ಕೆ ಮತ್ತೆ ನಾವು ಹೋಗಿ ಪುನಃ ನಾಳೆಗೆ ನಾವು ಸರ್ ಈ ರೀತಿ ಆಗಿದೆ ಅಂತ ನಾವು ಸ್ಟೇಷನ್ಗೆ ಹೋಗಿ ಹೇಳಿದಾಗ ಸ್ಟೇಷನ್ ಅವರು ಪೊಲೀಸ್ನವ್ರನ್ನ ಕಳಿಸಿದಾಗ ಅವ್ರು 10 ದಿನ ರಜಾ ಹೋಗಿದ್ದಾರೆ ಇಲ್ಲ ಅವರು ಅಂತ ಹೇಳಿದಾರೆ ಸರ್. ನಮ್ ಜೊತೆ ಅಮಾನತ್ ಮಾಡಿದೀವಿ ಅಂತ ನಮ್ಗೆ ಹೇಳಿದಾರೆ. ನಾವು ಅಮಾನತ್ ಮಾಡಿರೋದಕ್ಕೆ ನಮ್ಗೆ ಮಾಹಿತಿ ಕೊಡಿ ಸರ್ ಅಂತ ನಾವು ಕೇಳಿದ್ರೆ ಅವರು ಏನಿಲ್ಲ 10 ದಿನ ರಜಾ ಹೋಗಿದಾರೆ, ಅವ್ರು ಎಲ್ಲಿ ಹೋಗಿದಾರೆ ಎಲ್ಲಿದೆ ಮನೆ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಆನ್ಸರ್ ಹೇಳಿದಾರೆ ಸರ್. ಆವಾಗ ನಾವು ಈಗ ಟೌನ್ ಸ್ಟೇಷನ್ಗೆ ಹೋಗಿ ಸಾಗರ್ ಸರ್ ಅಂತಿದ್ದಾರೆ, ಅವ್ರ ಹತ್ರ ಹೋಗಿ ನಾವು ನಮ್ದೆಲ್ಲ ಕೇಳ್ಕೊಂಡು ದೂರ್ ಕೊಟ್ಟಾಗ ಪಾಪ ಅವರು ನಮ್ಗೆ ಸಪೋರ್ಟ್ ಮಾಡಿ ಎಲ್ಲ ಕಂಪ್ಲೇಂಟ್ ತಗೊಂಡು FIR ಎಲ್ಲ ಮಾಡಿ ಈಗ ನಮ್ಗೆ ತುಂಬಾ ಇದ್ ಮಾಡ್ತಾ ಇದ್ದಾರೆ. ಓಕೆ, ಈಗ ಕಂಪ್ಲೇಂಟ್ ಆದ್ಮೇಲೆ ಆದ್ರೂ ಕೂಡ ಏನಾದ್ರು ಕೂಡ ಏನಿಲ್ಲ ಸರ್, ಏನಿಲ್ಲ ಪುನಃ ಏನಿಲ್ಲ ಸರ್, ಫೋನ್ ಏನೇ ಮಾಡಿಲ್ಲ. ಓಕೆ, ಈಗ ಮುಂದೆ ಅದಕ್ಕೆ ಈಗ ಕಂಪ್ಲೇಂಟ್ ಸರ್ ಏನ್ ಮಾಡ್ಬೇಕು ಅಂತ ಇದ್ದೀರಾ ಮುಂದೆ ಈಗ? ಸರ್ ಏನಿಲ್ಲ ಸರ್, ನಮ್ಮ ಹುಡುಗನ್ಗೆ ನ್ಯಾಯ ಕೊಡ್ಬೇಕು, ನನಗೆ ಇವನ್ಗೆ ಆಗದ ರೀತಿ ಬೇರೆ ಮಕ್ಕಳಿಗೆ ಆಗಬಾರ್ದು ಸರ್, ಅದು ನಮ್ಮ ಉದ್ದೇಶ. ನಮ್ಮ ಉದ್ದೇಶ ಏನು ಅಂದ್ರೆ ಬೇರೆ ಮಕ್ಕಳಿಗೆ ಬರೋ ಮಕ್ಕಳು ಕೂಡ ನಮ್ಮ ಇಲ್ಲಿ ಇರೋ ರಾಮಸಮುದ್ರದಲ್ಲಿ ಇರೋಂಥವ್ರು ಎಲ್ಲ ಅದೇ ಕರ್ಬಡ್ಡ ಅಂತ ಇದು ಗೊರವರಕೊಂತ ಇದಾರಲ್ಲ ಸರ್, ಇವ್ರು ಆರ್ಟಿಸ್ಟ್ ಅಂತವ್ರ ಮಕ್ಳೇ ಅಲ್ಲಿ ಸ್ಕೂಲ್ಗೆ ಹೋಗೋದು. ಪಾಪ ಅವ್ರೆಲ್ಲ ಹಳ್ಳಿಗೆ ಹೋಗಿ ಭಿಕ್ಷೆ ಮಾಡ್ಕೊಂಡ್ ಬಂದು ಅವರು ಮಕ್ಕಳು ಸಾಕ ಅಂತ ಜನ ಅಲ್ಲಿ ಹೋಗಿ ಈಗ ಮತ್ತೆ ಅವರು ಅಲ್ಲಿ ಹೋಗಿ ಸಮಸ್ಯೆ ಬಹಳ 1 ರೂಪಾಯಿಗೂ ಸಮಸ್ಯೆ ಪಡೋ ಅಂತವ್ರು ಮುಂದೆ ಅವರು ಏನೇನೋ ಕಂಸಗಳು ಕಂಡಿಟ್ಕೊಂಡು ನನ್ ಮಕ್ಕ ನಮ್ ಸಾಕ್ತಾವ ಅಂತ ಇವತ್ತು ಇವನ್ಗೆ ಕಣ್ಣು ತೂತಾದ್ಮೇಲೆ ಈಗ ಇವನೇ ಅವನ ಲೈಫ್ ಪೂರ್ತಿ ಸಾಕೋ ರೀತಿ ಮಾಡ್ದ ಇವ್ ಮಾಸ್ಟರ್. ಈಗ ಮುಂದೆ ಅವನ್ ಫ್ಯೂಚರ್ ಬಗ್ಗೆ ಏನು ಅನ್ನೋದು ಭಗವಂತ ಏನೋ ಕಾನೂನು ಪ್ರಕಾರ ದೇವರು ಏನ್ ಕೊಡ್ತಾನೆ ಆ ರೀತಿ ನ್ಯಾಯದಲ್ಲೇ ತೀರ್ಮಾನ ಆಗ್ಲಿ ಸರ್. ಓಕೆ, ಈಗ ಸ್ಕೂಲ್ನವ್ರು ಏನ್ ಹೇಳ್ತಾರಂತ ಇದ್ರ ಬಗ್ಗೆ? ಸ್ಕೂಲ್ ಅವ್ರು ಏನಿಲ್ಲ ಸರ್, ಮ್ಯಾನೇಜ್ಮೆಂಟ್ ಅವ್ರು ಏನ್ ಹೇಳ್ತಾರ ಅಂದ್ರೆ ಅವ್ರಿಗೆ ರಜಾ ಕೊಟ್ಬಿಟ್ಟಿದ್ರೆ ರಜಾ ತಗೊಂಡಿದ್ರೆ ಅವ್ರು ಎಲ್ಲಿದ್ದಾರೆ ಏನು ಅಂತ ನಮಗ್ ಗೊತ್ತಿಲ್ಲ, ನೀವು ಮಾಧ್ಯಮಕ್ಕೆ ಹೋದ್ರೆ ನಮ್ದು ಎಲ್ಲಾ ಇದು ನಮ್ ಸಂಸ್ಥೆಗೆ ಕೆಟ್ಟ ಹೆಸರು ಬರುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು ಸರ್. ನಾವು ಇಲ್ಲೇ 4 ಅಕ್ಷರ ಕಲ್ತಿದ್ವಿ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ಇಲ್ಲಿ ಇದ್ ಮಾಡ್ತಿದ್ವಿ. ನೀವು ಅಟ್ಲೀಸ್ಟ್ ಏನಾದ್ರು ಒಂದು ಫೋನ್ ಮಾಡಿ ಆ ಮಗುಗೆ ಏನಾದ್ರು ಬರೀ ಮ್ಯಾನೇಜ್ಮೆಂಟ್ ಇಂದ ಹೋಗಿ ನೀವು ಕರ್ಕೊಂಡು ಹೋಗಿರೋದು ಒಳ್ಳೇದ್ ಮಾಡಿದಾರೆ, ಅದಂತೂ ನಾನು ನೆನ್ಸ್ಕೊತೀನಿ ಸರ್. ಅಲ್ಲಿ ಬೆಂಗಳೂರು ಕರ್ಕೊಂಡು ಹೋಗಿದ್ರಿ, ನಿಮ್ ಮಾನವೀಯತೆ ದೃಷ್ಟಿಯಿಂದ ಕರ್ಕೊಂಡು ಹೋಗಿದ್ ಮಾಡಿದ್ರಿ, ಅದನ್ನು ಕೂಡ ಇವನು ಜೋಸೆಫ್ ಅವನು ಮಗುಗೆ ಏನಾಯ್ತು ಎತ್ತಾಯ್ತು ಅಂತ ಮುಖ್ಯ ಶಿಕ್ಷಕ ಇನ್ನೂ ಕೂಡ ಏನು ಫೋನ್ ಗೀನ್ ಮಾಡಿಲ್ಲ, ಅಥವಾ ಅವ್ರಿಗೂ ಮ್ಯಾನೇಜ್ಮೆಂಟ್ ಅವ್ರಿಗೂ ಫೋನ್ ಮಾಡಿಲ್ಲ, ಅವ್ರು ಒಳಗೆ ಏನ್ ಫೋನ್ ಮಾಡ್ಕೊತಿದಾರೆ ಏನೋ ಗೊತ್ತಿಲ್ಲ. ಅದಕ್ಕೆ ಈಗ ನಮ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಈಗ FIR ದಾಖಲಾಗಿದೆ ಸರ್. ಮಗು ಈಗ ಇಲ್ಲಿ ಇದು ಕೊಯಂಬತ್ತೂರಲ್ಲಿ ಅರವಿಂದ್ ಆಸ್ಪತ್ರೆ ಅಂತ ಕೊಳ್ಳೇಗಾಲ ಕ್ಷೇತ್ರದ MLA ಸರ್ ಇದ್ದಾರಲ್ಲ, ಅವರು ಹುಟ್ಟದ ಪ್ರಯುಕ್ತ ಅಲ್ಲಿಗೆ ಕಳ್ಸಿದ್ರು. ಅಲ್ಲೆಲ್ಲ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಕರ್ಕೊ ಹೋದ್ರೆ ಅಲ್ಲೂ ಕೂಡ ಕಣ್ಣು ಡ್ಯಾಮೇಜ್ ಆಗಿದೆ, ಯಾವ್ದೇ ಕಾರಣಕ್ಕೂ ಆಗಲ್ಲ ಅಂತ ಅಲ್ಲೂ ಕೂಡ ಹೇಳಿದಾರೆ ಸರ್. ಹಾಗಾಗಿ ಇವತ್ತು ಅಲ್ಲಿ ಇಲ್ಲಿಂದ 110 ಜನ ಪೇಷಂಟ್ ಗಳು ಹೋಗಿರೋದ್ರಿಂದ ಅದ್ರಲ್ಲಿ ಇವನು ಒಬ್ಬ ಕೂಡ ಇರೋದ್ರಿಂದ ಒಟ್ಟಿಗೆ ನಾಳೆ ಕರ್ಕೊಬರ್ತೀವಿ, ಸೋಮವಾರ ಮಧ್ಯಾಹ್ನ ನಗರಕ್ಕೆ ಕರ್ಕೊಬರ್ತೀವಿ ಅಂತ ಅವರು ಫೋನ್ ಅಲ್ಲಿ ಹೇಳಿದಾರೆ ಸರ್. ಹುಡುಗನ ನಾಳೆ 2 ಗಂಟೆ ಅಷ್ಟೊತ್ತಿಗೆ ನಗರಕ್ಕೆ ಕರ್ಕೊಂಡ್ ಬರ್ತಾರೆ ಸರ್. ಒಟ್ನಲ್ಲಿ ಏನೇ ಆಗ್ಲಿ ಸರ್, ಏನೇ ಆಗ್ಲಿ ಅವನು ಪಾಪ ಅವ್ರ ಅಪ್ಪ ಹುಡುಗನ ಅಪ್ಪ ಕಡಬಡ್ಡಕ್ಕೆ ಹೋಗಿ ಹಳ್ಳಿಗೆ ಹೋಗಿ ವಿಲೇಜ್ ಹೋಗಿ ಭಿಕ್ಷೆ ಮಾಡ್ಕೊ ಬಂದ್ರೆ ಉಂಟು, ಇಲ್ಲಾಂದ್ರೆ ಇಲ್ಲ. ನಾಳೆ ದಿನ ಆ ಮಗು ಅವನ್ನ ಕಾಪಾಡ್ಕೋಬಹುದು, ಅವನು ಓದಿ 4 ಅಕ್ಷರ ಕಲ್ತ್ರೆ ಏನಾದ್ರು ಒಂದು ಅಂಗಡಿ ಅಥವಾ ಏನೋ ಒಂದು ಸೇರ್ಕೊಂಡು ಅವನ ಜೀವನ ಸಾಕಬಹುದು ಅನ್ನೋ ಇದ್ರಲ್ಲಿ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿದ್ದ. ಇವಾಗ ಅವನೇ ಕಣ್ಣೆ ಹೋದ್ಮೇಲೆ ಈಗ ಅವನ್ ಲೈಫ್ ಪೂರ್ತಿ ಈ ಅಪ್ಪನೇ ಕೂಡ ಇನ್ನು ಸಾಕ್ಬೇಕಾದ ಪರಿಸ್ಥಿತಿ ಬಂದಿದೆ. ಈಗ ಏನೇದು ಆ ಹುಡುಗಂದು ಏನ್ ಭವಿಷ್ಯ ಏನು ಎಲ್ಲ ಏನು ನ್ಯಾಯಯುತವಾಗಿ ಏನ್ ತೀರ್ಮಾನ ಆಗುತ್ತೆ ಅದೆಲ್ಲ ಭಗವಂತನೇ ಮಾಡ್ಬೇಕು, ಕೋರ್ಟ್ ಅಲ್ಲಿ ಮಾಡ್ಕೊಳ್ಳಿ ಸರ್. ಹೌದು. ಈಗ ಪೊಲೀಸರು ಈ ಪ್ರಕರಣ ದಾಖಲು ಮಾಡಿದಿರಲ್ಲ, ಪೊಲೀಸರು ಏನ್ ಹೇಳ್ತಾ ಇದಾರೆ ಸರ್? ಅವರು ಇಲ್ಲ ಸರ್, ಅವರು ತುಂಬಾನೇ ಪಾಪ ನಮ್ಗೋಸ್ಕರ ತುಂಬಾನೇ ಓಡಾಡ್ಕೊಂಡು ಎಲ್ಲಾ ಸರ್ಚ್ ಮಾಡ್ತಾ ಇದಾರೆ ಸರ್. ಅವ್ರು ಸಿಕ್ಕಿಲ್ಲ ನನಗಿದೆ, ಎಲ್ಲಾ ಕಡೆನೂ ಓಡಾಡ್ತಾ ಇದಾರಂತೆ. ಆಮೇಲೆ ಪಾಪ ಇದ್ರ ಬಗ್ಗೆ ನಮ್ಮ ಕಂಪ್ಲೇಂಟ್ ಬಗ್ಗೆನೂ ಅಷ್ಟೇ ಕೇರ್ ತಗೊಂಡು ತುಂಬಾನೇ ನಮಗೂ ಸಮಾಧಾನ ಮಾಡಿ ಎಲ್ಲ ತುಂಬಾ ಇದ್ ಮಾಡಿದ್ರು ಸರ್. ಎಸ್ ನಿಮ್ಗೆ ನ್ಯಾಯ ಸಿಗ್ಲಿ,
ನಿಮಗೆ ನ್ಯಾಯ ಸಿಗಲಿ ಶಂಕರ್, ನಾವು ಕೂಡ ಅದನ್ನು ಆಶಿಸ್ತೀವಿ. ಧನ್ಯವಾದ ತಾವು ಮಾತಾಡಿದ್ದಕ್ಕಾಗಿ.